ನಮಸ್ತೆ ಫ್ರೆಂಡ್ಸ್, ನಾನು ಪೆಟ್ಸ್ಲವರ್ ಆಕಾಶ್ ಪಾಟೀಲ್ ಮಾತಾಡ್ತಾ ಇರೋದು. ಈಗ ವಿಂಟರ್ ಸೀಸನ್ ಅಲ್ಲಿ, ರೇನಿ ಸೀಸನ್ ಅಲ್ಲಿ ಕೆಲವೊಂದು ನಾಯಿಗಳಿಗೆ ಹುಳ ಬೀಳುತ್ತೆ. ಅಂದ್ರೆ ಕಾಲಲ್ಲಿ, ಮೆದುಳಲ್ಲಿ, ಕಿವಿಯಲ್ಲಿ, ಹಂಗೆ ಅದನ್ನ ಹೆಂಗೆ ಟ್ರೀಟ್ಮೆಂಟ್ ಮಾಡಬೇಕು ಅದನ್ನ ನಾನು ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡಿ, ಹೋಲ್ನಲ್ಲಿ ಎಲ್ಲ ಹುಳುಗಳಾಗಿರ್ತವೆ. ಇದನ್ನ ಕಂಪಲ್ಸರಿ ಹಾಕಿ ವಾಶ್ ಮಾಡ್ಬಿಡೋದು. ರೀಡಿಂಗ್ ಬರ್ತಾ ಇದೆ, ಕಟ್ ಮಾಡ್ತಾ ಇರಬೇಕು. ಹೋಲ್ಸ್ ಬಿದ್ದಿರುತ್ತೆ ನೋಡಿ, ಹೆಂಗೆ ಹೋಲ್ಸ್ ಬಿದ್ದಿರುತ್ತೆ ಕಾಣ್ತಾ ಇದೆಯಲ್ಲ ನೋಡಿ ಫ್ರೆಂಡ್ಸ್. ಇದು ಭಾಳ ಡೇಂಜರು. ನಾಯಿ ಜೀವನೇ ಹೋಗ್ಬಿಡುತ್ತೆ. ಬಾಡಿಯಲ್ಲಿ ಏನೂ ಆಗ್ಬಿಡಲ್ಲ, ಮೇಲೆ ಎಲ್ಲ ಒಳಗಡೆಯಿಂದನೇ ಸ್ಟಾರ್ಟ್ ಆಗ್ಬಿಡುತ್ತೆ ಬಾಡಿ. ಕೆಲವೊಂದು ಆನೆಗಳಿಗೋಸ್ಕರ, ದನಗಳಿಗೋಸ್ಕರ, ಉಣ್ಸ್ಗಳಿಗೆ, ಕೆಮ್ಮಿ ಎಲ್ಲರಿಗೂ ಬರುತ್ತೆ. ಎಲ್ಲ ಕ್ಲೈಮೇಟ್ ಕೂಡ ಸೆಟ್ ಆಗುತ್ತೆ. ಇದನ್ನು ಉಳಿಯೋದಿಲ್ಲ, ತಂಪಾಗಿರುತ್ತೆ. ಇದನ್ನ ಫಿಲಪ್ ಮಾಡ್ಬಿಡಕ್ಕೆ ಪ್ರತಿಯೊಂದು ಹೋಲ್ನಲ್ಲಿ. ಇದಕ್ಕೆ ಮೊದಲು ಆಲ್ರೆಡಿ ಕ್ಲಿಯರ್ ಮಾಡಿದ್ದೇನೆ, ಬಟ್ ಅದು ಕೆಲವೊಂದು ಸಿಂಪ್ಟಮ್ಸ್ ಇದೆ, ಅದನ್ನು ನೋಡಪ್ಲೇ ಇಲ್ಲ. ಅದಕ್ಕೋಸ್ಕರ ಅವೆಲ್ಲ ತೋರಿಸಿಲ್ಲ ನಿಮಗೆ. ಇಲ್ಲ, ಶಾರ್ಟ್ ಪೀರಿಯಡ್ ಅಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಫುಲ್ ಟೋಟಲಿ ಫಿಲಪ್ ಮಾಡ್ಬಿಡೋದು ಫೋನಲ್ಲಿ. ಎಷ್ಟು ದೊಡ್ಡ ಹೋಲ್ ಇದೆ ನೋಡಿ, ಈ ಫೋನಲ್ಲೆಲ್ಲ ಹಿಂಗೆ ಒತ್ತು ಬಿಡೋ, ಫುಲ್ ಪ್ಯಾಕಪ್ ಮಾಡ್ಬಿಡೋದು ಹೋಲೆಲ್ಲ. ನೋಡಿ, ಇದೆಲ್ಲ ಫುಲ್ ಹೋಲ್ ಇದೆ. ಈ ಹೋಲನ್ನೆಲ್ಲ ಒತ್ತಿ ತುಂಬ್ತಾ ಇರ್ಬೇಕು. ಹಿಂಗೆ ತುಂಬಬೇಕಿದೆ. ಸ್ವಲ್ಪ ಉರಿಯುತ್ತೆ, ಪೇನ್ ಇರುತ್ತೆಲ್ಲ, ಅದು ಹುಳುಗಳೆಲ್ಲ ಇದು ಮಾಡುತ್ತೆ. ಲೈಟಪ್ ಎಲ್ಲ ಒತ್ತಿ ಒರೆಸಿ ಸರಿಯಾಗಿ ಕ್ಲೀನಾಗಿ ಮೇಂಟೈನ್ ಮಾಡಬೇಕು. ಇಲ್ಲಾಂದ್ರೆ ನೀವು ಸ್ಪ್ರೇ ಕೂಡ ಮಾಡ್ಬೋದು. ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಟ್ರೀಟ್ಮೆಂಟ್ ಮಾಡಬೇಕು. ಟ್ರೀಟ್ಮೆಂಟ್ ಮಾಡಿದ್ಮೇಲೆ ಕೆಲವೊಂದು ಪೂರಾ ಗಾಯ ಮಾಯದ ಫುಲ್ ಯಾವ ಥರ ಆಗ್ಬೇಕಂದ್ರೆ ಸ್ಕಿನ್ ಎಲ್ಲ ಟೋಟಲಿ ಫುಲ್ ಪ್ಲೇನ್ ಆಗ್ತಾ ಇರ್ಬೇಕು. ಅವಾಗ ಆದ್ರೂ ಕೂಡ ಕಂಟಿನ್ಯೂ ಆಗಿ ಮಾಡ್ತಾನೆ ಇರ್ಬೇಕು ಫಸ್ಟ್ ಏಡ್. ಅವಾಗೋಸ್ಕರ ನಿಮ್ಮ ನಾಯಿ ಸರಿ ಆಗುತ್ತೆ. ಮತ್ತೆ ಏನಾದರೂ ಸ್ವಲ್ಪ ಕಡಿಮೆ ಆಗುತ್ತೆ ಬಿಟ್ಟರೆ ಅಂದ್ರೆ ಮತ್ತೆ ಹುಳುಗಳು ಬರೋ ಸಿಂಟಮ್ಸ್ ಜಾಸ್ತಿ ಇರುತ್ತೆ. ಮತ್ತೆ ಅವರಲ್ಲಿ ಮೊಟ್ಟೆ ಇರುತ್ತೆ, ಆ ಮೊಟ್ಟೆಗೋಸ್ಕರ ತೆಗಿತಾ ಇರ್ಬೇಕು. ಇದ್ರ ಕೂಡ ಮೊದಲೇ ನಾನು ಆಲ್ರೆಡಿ ಟ್ರೀಟ್ಮೆಂಟ್ ಓವರ್ ಮಾಡಿದೆ. ಆ ಟ್ರೀಟ್ಮೆಂಟ್ ಮಾತ್ರ ತೋರಿಸಪ್ಲೇ ಇಲ್ಲ, ಯಾಕಂದ್ರೆ ಕೆಲವೊಬ್ರು ಇದು ಆಗ್ತದೆ, ಅದಕ್ಕೋಸ್ಕರ ಅದು ತೋರಿಸಪ್ಲೇ ಇಲ್ಲ. ಅದಕ್ಕೋಸ್ಕರ ಸ್ಮಾಲ್ ಟ್ರೀಟ್ಮೆಂಟ್ ತೋರಿಸ್ತಾ ಇದ್ದೀನಿ. ಎಷ್ಟು ದಿನ ಮಾಡ್ಬೇಕು? ಮಿನಿಮಮ್ ಒಂದು 15-20 ಡೇಸ್ ಆದ್ರೂ ಮಾಡ್ಲೇಬೇಕು ಕಂಪಲ್ಸರಿ ಟ್ರೀಟ್ಮೆಂಟ್, ಕಂಪಲ್ಸರಿ. ಅವಾಗ ಮಾತ್ರ ನಾಯಿ ಸರಿ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ನಮ್ದು ಸೆಂಟ್ ಬರ್ನಾಡ್ ಇದೆ, ಸೆಂಟ್ ಬರ್ನಾಡ್ ಮೇಲಿದೆ, ಸ್ಟಡ್ ಮೇಲೂ ಅದಕ್ಕೆ ಬಿದ್ದಿದೆ. ಯಾಕಂದ್ರೆ ನಾವು ಸ್ವಲ್ಪ 2 ಡೇಸ್ ಲೇಜಿ ಮಾಡಿದಕ್ಕೋಸ್ಕರ ಹೀಗಾಗಿದೆ. ಮತ್ತೆ ಇನ್ನೊಂದು ನೀವು ಕಂಪಲ್ಸರಿ ಮಾಡಲೇಬೇಕು. ನೀವು ನಾಯಿ ಸರಿಯಾಗಿರುತ್ತೆ, ನೋಡ್ಲೇಬೇಕು, ದಷ್ಟಪುಷ್ಟವಾಗಿರುತ್ತೆ. ಒಳಗಡೆಯಿಂದ ಬಾಡಿ ಹೋಲ್ ಆಗ್ತಾನೆ ಇರುತ್ತೆ ಬಾಡಿ. ಥ್ಯಾಂಕ್ ಯು ಫ್ರೆಂಡ್.